ಹಾಯ್ ಫ್ರೆಂಡ್ಸ್ ಕನ್ನಡ ಮಾಮನ್ ಡ್ಯೂಟಿ ಚಾನಲ್ಗೆ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮೊದಲು ಮಾಡ್ಕೊಳ್ಳಿ ಹಾಯ್ ಫ್ರೆಂಡ್ಸ್ ಇವತ್ತು ಸ್ಯಾಟರ್ಡೆ ಏನು ಮುಗಿಯೋದಿಲ್ಲ ಟೈಮ್ ನೋಡ್ಬೋದು ಇವಾಗ ಜಸ್ಟ್ ಆಫೀಸ್ ಕೆಲಸ ಸ್ಟಾಪ್ ಮಾಡಿದ್ದೀನಿ ಸೊ ಸ್ಯಾಟರ್ಡೆ ಅಲ್ವಾ ಆರಾಮಾಗಿ ಡಿನ್ನರ್ ಮಾಡೋಣ ಅಂತ ಇಲ್ಲಿ ನೋಡ್ಬೋದು ಅವಳು ಬಟ್ಟೆ ಎಲ್ಲಾ ತೆಗೆದು ಆಟ ಆಡ್ತಾ ಇದ್ದಾಳೆ ಇವತ್ತು ಜಸ್ಟ್ ನಾನು ಬೆಡ್ಶೀಟನ್ನು ಚೇಂಜ್ ಮಾಡಿದ್ದೀನಿ ಇವಾಗ ಇಲ್ಲಿರೋ ಬಟ್ಟೆ ಎಲ್ಲ ಕ್ಲೀನ್ ಮಾಡಬೇಕು ತುಂಬಾ ದಿನ ಆಯ್ತು ಆ್ಯಕ್ಚುಲಿ ಏನಾಗ್ತಿತ್ತು ನಾನು ಬಟ್ಟೆ ಒಣಗಿರೋದ್ ತರ್ತಾ ಇದ್ನ ಎಲ್ಲ ಮಡಚಿ ಕ್ಲೀನ್ ಮಾಡಿ ಇಡ್ತಾ ಇದ್ದೆ ಮತ್ತೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಎಲ್ಲ ಒಣಗಿರೋ ಬಟ್ಟೆ ತರ್ತಾ ಇದ್ದೆ ಸೊ ಅದೇ ಇತ್ತು ಮತ್ತೆ ಇಲ್ಲಿ ಒಂದು ರಾಶಿ ನಾನು ಇಟ್ಟಿದ್ದೇನೆ ಇದು ಆ್ಯಕ್ಚುಲಿ ಎಲ್ಲಾ ಸ್ಟಿಚ್ ಮಾಡಬೇಕು ಅಂದ್ರೆ ತುಂಬಾ ಕೆಲವೊಂದು ಹೊಸದೆಲ್ಲ ಇದೆ ಕೆಲವೊಂದು ಕೈ ಹಾಕ್ಬೇಕು ಸ್ಲೀವ್ಲೆಸ್ ಇದೆ ಸೊ ಅದೆಲ್ಲ ನಾನು ಒಟ್ಟು ಮಾಡಿ ಇಟ್ಟಿದ್ದೇನೆ ಸ್ಟಿಚ್ ಮಾಡಬೇಕು ಅಂತ ಸೊ ಮಷಿನ್ ಕೂಡ ತೆಗಿಲಿಕ್ಕೆ ಆಗಲಿಲ್ಲ ಟೈಮೇ ಸಿ ಅದಕ್ಕೆ ಇದು ಒಣಗಿರೋ ಬಟ್ಟೆ ಇದನ್ನ ಮಡಿಸಬೇಕು ಇದು ನ್ಯೂ ಬಟ್ಟೆ ಇದು ಆಕ್ಚುಲಿ ನ್ಯೂ ಡ್ರೆಸ್ಸಸ್ ತಗೊಂಡಿದ್ದು ನಿಮ್ ಜೊತೆ ಶೇರ್ ಮಾಡ್ಕೊಂಡ್ಲಿಲ್ಲ ಎಲ್ಲ ಸೊ ಇಲ್ಲಿ ನೋಡಬಹುದು ಇದೊಂದು ಟಾಪ್ ತಗೊಂಡಿದ್ದೀನಿ ಇದು ಈ ತರದ್ದು ಒಂದು ತಗೊಂಡಿದ್ದೀನಿ ಆಮೇಲೆ ಇಲ್ಲ ಇನ್ನೊಂದ್ ಟಾಪ್ ತಗೊಂಡಿದೀನಿ ಎಂತ ಬಾಬು ಚಿನ್ನುಗೆ ಜೀನ್ಸ್ ಕೂಡ ತಗೊಂಡಿದ್ವಿ ಇಲ್ಲಿ ನೋಡ್ಬೋದು ಅವಳಿಗೆ ಇವಾಗ ಜೀನ್ಸ್ ಹಾಕೊಳ್ಬೇಕಂತ ನಿಂದ ಅಲ್ಲ ಮಗ ಬಿಗ್ ಅಲ್ ಕಣ ಎಷ್ಟು ಬಿಗ್ ಇತ್ತ ಕಣ್ ಇಲ್ಬಾ ತೋರ್ಸ್ತ ಇಲ್ಬ ಇಲ್ಕಾಣ್ ಬಾಪ್ರಿ ಓಹೋಹೋ ಎಷ್ಟು ಬಿಗ್ ಇತ್ತ ಕಣ್ ಮಗ ನಾಳೆಗೈಕಂಬ ನಾಳೆಗ್ ತಾಟ ಆಪತಿಗ ಹೈಕಂಬಾ ಬಂಗಾರ ಸೊ ಇವಾಗ ಇದೆಲ್ಲ ಕ್ಲೀನ್ ಮಾಡಬೇಕು ಸ್ವಲ್ಪ ಇಸ್ತ್ರಿ ಕೂಡ ಮಾಡೋದಿದೆ ನೋಡ್ತೀನಿ ಎಷ್ಟಾಗುತ್ತೋ ಅಷ್ಟು ಆಮೇಲೆ ಡಿನ್ನರ್ ಕೂಡ ಮಾಡಬೇಕು ಸೊ ಏನೆಲ್ಲ ಆಗುತ್ತೋ ಅದನ್ನೆಲ್ಲ ಮಾಡ್ತೀನಿ ಇವಾಗ ಬೇಗ ಬೇಗ ಸೊ ಇಲ್ಲಿ ನೋಡ್ಬಹುದು ಫ್ರೆಂಡ್ಸ್ ಇದೇ ನಾನು ಮೊನ್ನೆ ತಗೊಂಡ್ ಬಂದಿದೆ ಬಟ್ ಸ್ವಲ್ಪ ಲೂಸ್ ಲೂಸ್ ಅನಿಸ್ತಾ ಇದೆ ಬಟ್ ಕಲರ್ ನನಗೆ ತುಂಬಾ ಇಷ್ಟ ಆಯ್ತು ಸೊ ಅದಕ್ಕೆ ಜಸ್ಟ್ ಟ್ರೈ ಮಾಡ್ತಾ ಇದ್ದೆ ಇದು ಜಸ್ಟ್ ಮೊನ್ನೆ ತಗೊಂಡ್ ಬಂದಿದ್ದು ಒಂದ್ ಸ್ಟಿಚ್ ಹಾಕ್ಬೇಕು ಇಲ್ಲಿ ಒಂದ್ ಸ್ವಲ್ಪ ಲೂಸ್ ಇದೆ ಸೊ ಇದನ್ನ ಕೂಡ ಇದೇ ರಾಶಿಯಲ್ಲಿ ಹಾಕ್ತೀನಿ ಯಾವ್ದೆಲ್ಲ ಸ್ಟಿಚ್ ಹಾಕ್ತೀನಿ ಸೊ ಈ ರಾಶಿ ಇದೆಲ್ಲ ಸ್ಟಿಚ್ ಹಾಕ್ಸೋದಕ್ಕೆ ಇಟ್ಟಿದೀನಿ ಸೊ ಈ ಬಟನ್ ಕೂಡ ಅಲ್ಲೇ ಹಾಕ್ತೀನಿ ಸೊ ಇದು ನಾನ್ ತಂದಿರೋ ಇನ್ನೊಂದ್ ಡ್ರೆಸ್ ಇದ್ರ ಜೊತೆಗೆ ಈ ತರದ್ ಲಂಗ ತಗೊಂಡಿದ್ದೆ ಇದ್ರಲ್ಲಿ ಒಂದ್ ಏನಂದ್ರೆ ಪಾಕೆಟ್ ಕೂಡ ಇದೆ ಬಟ್ ಸ್ವಲ್ಪ ಲೂಸ್ ಅನ್ಸ್ತಾ ಇದೆ ಅಷ್ಟೇ ಇದು ಆಕ್ಚುಲಿ ಸೆಟ್ ಅಲ್ಲ ನಾನ್ ಮ್ಯಾಚಿಂಗ್ ಮಾಡಿ ತಗೊಂಡೆ ಹೀಗೆ ಯಾವಾಗಾದರೂ ಹಾಕೊಳ್ಳೋದಕ್ಕೆ ಆಗತ್ತೆ ಅಂತ ಸೊ ಪ್ರಾಪರ್ ಆಗಿ ಹಾಕೊಂಡಾಗ ತೋರಿಸ್ತೀನಿ ಇದನ್ನ ಒಂದ್ಸಲ ಸ್ಟಿಚ್ ಮಾಡಿಸ್ತೀನಿ ಒಂದ್ ಸ್ವಲ್ಪ ಎಂತ ಚಿನ್ನ ಸೊ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ ಇದು ಸ್ಟಿಚಿಗೆ ಬಟ್ಟೆ ಇಟ್ಟಿದ್ದೇನೆ ಪೌಡರ್ ಈಗಳಲ್ಲ ಬಂಗಾರ ಇವಳ ಕರ್ಕೊಂಡು ಕೆಲ್ಸ ಮಾಡೋದು ಸ್ವಲ್ಪ ಕಷ್ಟ ಇಲ್ಲಿ ನೋಡಿ ಕಾಡ್ಗೆ ಎಲ್ಲ ಉದ್ದಿ ಇಟ್ಟಿದ್ದಾಳೆ ಅವಳು ಅಲ್ಲಿ ನಾನು ಬಟ್ಟೆ ಎಲ್ಲ ಮಾಡಿಸ ಯಾರ ಮಗ ಕಾಡ್ಗೆ ಉದ್ದದ್ದ ಅಮ್ಮನ ಚಿನ್ನು ಯಾರ ಕಾಡ್ಗೆ ಉದ್ದದ್ದ ಚಿನ್ನ ಉದ್ದದ್ದ ಹ್ಯಾಂಡ್ ಇಲ್ಲೇ ಹಾ ಅಲ್ಲಿ ಒಂದ್ ರಾಶಿ ಬಟ್ಟೆ ಇಟ್ಟಿದ್ದೀನಿ ಅದು ಆಕ್ಚುಲಿ ಊರಿಗೆ ತಗೊಂಡು ಹೋಗೋದಕ್ಕೆ ಇಟ್ಟಿದ್ದೀನಿ ಅಂದ್ರೆ ಇದ್ರಲ್ಲಿ ತುಂಬಾ ಬಟ್ಟೆ ಇದೆ ಎಲ್ಲ ಚೆನ್ನಾಗಿರೋದೆ ಬಟ್ಟೆ ಒಂದ್ ಸ್ವಲ್ಪ ಟೈಟ್ ಆಗುತ್ತೆ ಒಂದ್ ಸ್ವಲ್ಪ ಅಂದ್ರೆ ಹೀಗೆ ಯೂಸ್ ಮಾಡದೆ ಇರೋದೆಲ್ಲ ಬಟ್ಟೆ ಎಲ್ಲ ಇದೆ ಸೋನಾ ನ ಡೋಂಟ್ ಟಚ್ ನ ಎ ಇದೇ ಕೆಲಸ ಏಳನೇ ಇಡ್ಕೊಂಡು ಇವಾಗ ಜಸ್ಟ್ ಮಡಚಿಟ್ಟಿದೆ ಇದನ್ನ ಮೂರು ಸಲ ಮಡಚಿಟ್ಟಿದೆ ಸೊ ಇದನ್ನೆಲ್ಲ ಇವಾಗ ಪ್ಯಾಕ್ ಮಾಡಬೇಕು ಊರಲ್ಲಿ ಎಲ್ಲ ಆಕ್ಚುಲಿ ಜನ ಇದ್ದಾರೆ ಸೊ ಅವ್ರಿಗೆಲ್ಲ ಅಂದ್ರೆ ಈ ಬಟ್ಟೆನೆಲ್ಲ ಕೊಡ್ತೀನಿ ನಾನು ಅಂದ್ರೆ ಆ ರೀತಿ ಅಲ್ಲ ಹಳೇದಂತಲ್ಲ ನಾನು ಕೂಡ ಅವ್ರ ಡ್ರೆಸ್ಸಸ್ ತಗೊಳ್ತೀನಿ ಸೊ ಅವ್ರಿಗೆ ಕೂಡ ನಾನು ಇವಾಗ ತುಂಬಾ ಬಟ್ಟೆ ಎಲ್ಲ ಇದೆ ಅಂದ್ರೆ ನಾನು ಹಾಕೋದಿಲ್ಲ ನಾನು ಯೂಸ್ ಮಾಡೋದಿಲ್ಲ ಸೊ ಹಾಗೆ ಇಟ್ಟಿರ್ತೀನಿ ಚೆನ್ನಾಗಿರುತ್ತೆ ಟಾಪ್ ಎಲ್ಲ ಸೊ ಅದಕ್ಕೆ ಇದನ್ನೆಲ್ಲ ಅವ್ರಿಗೆ ಕೊಡ್ತೀನಿ ಏಜ್ ಚಿನ್ನ ಸೊ ಇದನ್ನೆಲ್ಲ ನಾನು ಯಾವಾಗಾದ್ರೂ ಹೋದಾಗ ಈ ತರದ್ದು ಅಂದ್ರೆ ನಾನು ಯೂಸ್ ಮಾಡದೆ ಇರುವಂತದ್ದೆಲ್ಲ ಕೊಡ್ತೀನಿ ಸೊ ಅವ್ರದ್ದೆಲ್ಲ ಇಷ್ಟ ಆದ್ರೆ ಕೂಡ ತಗೊಳ್ತೀನಿ ನಾನು ನನ್ನ ಚಿಕ್ಕಮ್ಮ ಎಲ್ಲ ಸೇಮ್ ಫ್ರೆಂಡ್ಸ್ ತರಾನೇ ಇದೀವಿ ಮೊದ್ಲಿಂದಾನು ಹಾಗೆ ಬಟ್ ಅಲ್ಲಿ ನಾನು ನಾನಿವಾಗ ಊರಿಗೆ ಹೋದಾಗ ಏನ್ ತಗೊಂಡೋಗದೇ ಇದ್ರು ಪರವಾಗಿಲ್ಲ ಅವ್ರದ್ದು ನಾನು ಹಾಕೊಳ್ತೀನಿ ಸೊ ಆ ರೀತಿ ಎಲ್ಲ ನಡೀತಾ ಇರುತ್ತೆ ಕಾಮನ್ ಅದೆಲ್ಲ ಸೊ ಈ ರೀತಿ ನಾನು ಇಟ್ಟಿದ್ದೀನಿ ಅವ್ರಿಗೆ ಹೋಗೋದಕ್ಕೆ ಮತ್ತೆ ನೋಡ್ತೀನಿ ಇನ್ನು ಬೇರೆ ಯಾವ್ದಾದ್ರು ಇದ್ರೆ ಹೋಗ್ತೀನಿ ನೀವು ಕೂಡ ತಗೊಂಡಿದ್ದೀನಿ ಬಟ್ ನಿಮ್ಗೆ ತೋರ್ಸೋದಕ್ಕಾಗ್ಲಿಲ್ಲ ಮೊನ್ನೆ ಹೇಳಿದ್ದೆ ತುಂಬಾ ಶಾಪಿಂಗ್ ಮಾಡ್ದೆ ಅಂತ ಸೊ ಅದನ್ನೆಲ್ಲ ಒಂದ್ ಬ್ಯಾಗ್ ಅಲ್ಲಿ ಪ್ಯಾಕ್ ಮಾಡಿ ಅಮ್ಮನ ಮನೆಗೆ ಕಳಿಸ್ಕೊಟ್ಟಿದ್ದೀನಿ ಸೊ ಅಮ್ಮ ಊರಿಗೆ ಹೋದಾಗ ತಗೊಂಡು ಹೋಗ್ತಾರೆ ಅಮ್ಮ ಬೇಗ ಹೋಗ್ತಾರೆ ಯಾವಾಗ ಅಂತ ಗೊತ್ತಿಲ್ಲ ಇನ್ನು ಡೇಟ್ ಏನು ಫಿಕ್ಸ್ ಆಗಿಲ್ಲ ಸೊ ಅದಕ್ಕೆ ಬೇಗ ಕಳ್ಸಿಕೊಟ್ಟಿದೀನಿ ನನ್ನ ಹಳೆ ಬಟ್ಟೆನೆಲ್ಲ ಅಂದ್ರೆ ನಾನು ಯಾವ್ದು ಯೂಸ್ ಮಾಡಲ್ಲ ನೋಡಿ ಅದನ್ನೆಲ್ಲ ಸೊ ಅದನ್ನ ಕೊಡ್ತೀನಿ ನಾನು ಮೊನ್ನೆ ತಗೊಂಡಿದ್ದು ಕಳ್ಸಿಕೊಟ್ಟಿದ್ದೀನಿ ಸೊ ಅದು ಇವಾಗ ನೋಡ್ತೀನಿ ನಾನು ಹೋದಾಗ ನಾನು ನಿಮ್ಗೆ ಅದನ್ನ ತೋರಿಸ್ತೀನಿ ನಾನು ಯಾವ ಯಾವ್ದೆಲ್ಲ ನ್ಯೂ ಅವ್ರಿಗೆ ಕೂಡ ತಗೊಂಡಿದ್ದೀನಿ ಡ್ರೆಸ್ ನಾನು ಇವಾಗ ತೋರ್ಸಿದ್ದೆ ನಾನು ಯಾವ್ದೆಲ್ಲ ಟಾಪ್ ತಗೊಂಡೆ ಅಂತ ಇದೇ ಟೈಪ್ ಸೇಮ್ ಅವರಿಗೆಲ್ಲ ಕೂಡ ತಗೊಂಡಿದ್ದೀನಿ ನನ್ನ ಚಿಕ್ಕಮ್ಮ ಕೂಡ ಎಲ್ಲ ತಗೊಂಡಿದ್ದೆ ಜೊತೆ ಅವ್ರಿಗೆ ಕೂಡ ತಗೊಂಡೆ ತುಂಬಾ ಶಾಪಿಂಗ್ ಮಾಡಿದೆ ಎರಡು ದಿನದಲ್ಲಿ ಸೊ ಒಳಗೆಲ್ಲ ಕ್ಲೀನ್ ಮಾಡ್ದೆ ಕಿಚನ್ ಗೆ ಬಂದಿದ್ದೀನಿ ಟೀ ಮಾಡ್ತಾ ಇದೀನಿ ಆಕ್ಚುಲಿ ಇದು ಸಂಜೆ ಟೀ ಮಾಡಿದ್ದೆ ಮತ್ತೆ ಇದ್ರಲ್ಲೇ ಟೀ ಮಾಡ್ತಾ ಇದ್ದೀನಿ ಮತ್ತೆ ಎರಡೆರಡು ಪಾತ್ರೆ ತೆಗಿಬೇಕಾಗುತ್ತೆ ಸೊ ಅದ್ರಲ್ಲಿ ಫುಲ್ ಲೋ ಫ್ಲೇಮ್ ನಲ್ಲಿ ಇಟ್ಟು ಟೀಗಿಟ್ಟಿದ್ದೀನಿ ಮಗಳಿಗೆ ಸ್ವಲ್ಪ ಹಾಲು ಇಟ್ಟಿದ್ದೀನಿ ಅವಳು ಇದಿಷ್ಟು ಒನ್ ಗ್ಲಾಸ್ ಹಾಲು ಕುಡಿಯೋದಕ್ಕೆ ಬೆಳಗ್ಗೆಯಿಂದ ರಾತ್ರಿ ತನಕ ಅದೇ ಹಾಲನ್ನ ಇಟ್ಕೊಂಡು ಆಟ ಆಡ್ತಾ ಇರ್ತಾಳ ಅವಳು ಹಾಲ್ ಅಂದ್ರೆ ಅವಳಿಗೆ ಇಷ್ಟನೇ ಇಲ್ಲ ಅದೇ ಮೊಸರು ತಿಂತಾಳೆ ಹಾಲು ತಿನ್ನಲ್ಲ ಅವಳಿಗೆ ಕಫ ಆಗಿದೆ ಮೊಸರು ಕೊಟ್ರೆ ತಿಂತಾಳೆ ಹಾಲು ಕೊಟ್ರೆ ಬೇಡ ಅಂತಾಳೆ ಅಮ್ಮ ಬೈತಾರೆ ಮೊಸರು ಯಾಕೆ ಕೊಡ್ತಾ ಇದೀಯ ಅಂತ ಬಟ್ ಅವಳು ಮೊಸರು ಚೆನ್ನಾಗಿ ತಿಂತಾಳೆ ಹಾಲು ಬೇಡ ಅಂತಾಳೆ ಏ ಚಿನ್ನ ಆಗ ಮಗ ಅವಳನ್ನ ಸುಮ್ಮನೆ ಇರ್ಸೋದಕ್ಕೆ ಒಂದ್ ದಾರಿ ಹುಡ್ಕಿದಿನಿ ಹುರ್ಗಡ್ಲನ ಹಾಕಿ ಕೊಟ್ಟಿದಿನಿ ಸೊ ಸ್ಪೂನ್ ತಗೊಂಡು ತಿಂತ ಇದ್ದಾಳೆ ಯಾರದು ಹಾ ಅವಳು ಸೈಕಲ್ ನೋಡಿ ಹೊಸ ತಂದಾಗ ಎರಡ್ ದಿನ ಫುಲ್ ಇದ್ರ ಮೇಲೆ ಕೂತ್ಕೊಂಡಿದ್ಲು ಆಕ್ಚುಲಿ ಅವಳಿಗೆ ಸ್ವಲ್ಪ ಪೆಡಲ್ ಅಂದ್ರೆ ಪೆಡಲ್ ತನಕ ಚೆನ್ನಾಗಿ ಕಾಲ್ ಹೋಗಲ್ಲ ಅವಳಿಗೆ ಕೂತ್ಕೊಳ್ಲಿಕ್ಕೆ ಸೊ ಅದಕ್ಕೆ ಅವಳು ಇಲ್ಲಿ ಇಲ್ಲಿ ಕೂತ್ಕೊಂಡು ಕೆಳಗಡೆ ಕೂತ್ಕೊಂಡು ಆಟ ಆಡ್ತಾಳೆ ಹಾ ಇವಾಗ ಸೈಕಲ್ ಹೇಳಿದ್ದೆ ಅಷ್ಟೇ ಅವ್ಳಿಗೆ ಸೈಕಲ್ ಆಟ ಆಡ್ಬೇಕು ಸೈಕಲ್ ಅನ್ನ ಸೊ ಅದ್ರ ಮೇಲ್ಗಡೆ ಕೂತ್ಕೊಂಡು ತಿನ್ಬೇಕಂತೆ ಸೊ ನೋಡ್ತೀನಿ ಟೀ ಆಗಿದೆ ಅಂತ ಫುಲ್ ಲೋ ಫ್ಲೇಮ್ ನಲ್ಲಿ ಇಟ್ಟಿದ್ದೀನಿ ಎರಡು ಈ ಟೀ ಜೊತೆ ಏನ್ ತಿಂಡಿ ಅಂತ ನಾನ್ ನಿಮ್ ಜೊತೆ ಶೇರ್ ಮಾಡ್ತೀನಿ ಜಸ್ಟ್ ಒಂದ್ ನಿಮಿಷದಲ್ಲಿ ಬರ್ತಾ ಇದೆ ತಿಂಡಿ ಅದಕ್ಕೋಸ್ಕರನೇ ಡಿನ್ನರ್ ಏನ್ ಮಾಡೋದಂತಾನೆ ಗೊತ್ತಿಲ್ಲ ಅದ್ ಐ ಥಿಂಕ್ ಎಲ್ಲ ಹೌಸ್ ವೈಫ್ ಗಳಿಗೆ ಅದೊಂದು ತಲೆ ಬಿಸಿ ಇರುತ್ತೆ ಅನ್ಸುತ್ತೆ ಏನ್ ಮಾಡೋದು ಏನ್ ಅಂತ ಮಧ್ಯಾಹ್ನ ಅನ್ನ ಮೊಸರು ಹಾಕೊಂಡು ಊಟ ಮಾಡಿದ್ವಿ ದಿನಾ ರಾತ್ರಿಗೇನ್ ಮಾಡೋದು ಏನು ಮಾಡೋದು ಅಂತ ಡಿಸೈಡ್ ಮಾಡೋದಕ್ಕೆ ಸೀರಿಯಸ್ಲಿ ತುಂಬಾ ತಲೆನೂ ಸ್ಟಾರ್ಟ್ ಆಗುತ್ತೆ ಕೆಲಸ ಮಾಡೋದಕ್ಕೆ ಅಷ್ಟು ಇರಿಟೇಟ್ ಆಗೋಲ್ಲ ಬಟ್ ಡಿಸೈಡ್ ಮಾಡೋದಕ್ಕೆ ಅಯ್ಯೋ ಇವತ್ತೇನ್ ಮಾಡ್ಲಿ ನಿನ್ನೆ ಅದ್ ಮಾಡಿದ್ವಿ ಮೊನ್ನೆ ಅದ್ ಮಾಡಿದ್ವಿ ಅದೇ ತುಂಬಾ ಇದಾಗತ್ತೆ ನನ್ಗೆ ಸೊ ಇಲ್ಲಿ ನೋಡಿದಾಗೆ ತಿಂಡಿಗೆ ಕಚೋರಿ ಮತ್ತು ಜಿಲೇಬಿ ತಂದಿದ್ವಿ ಜಿಲೇಬಿ ಗೊತ್ತಿರ್ಬೋದು ಕಚೋರಿ ತುಂಬ ಜನರಿಗೆ ಗೊತ್ತಿರಲಿಕ್ಕಿಲ್ಲ ಆ್ಯಕ್ಚುಲಿ ಇದು ರೌಂಡಲ್ಲಿ ಫ್ಲಫಿ ಉಬ್ಬಿದ್ದು ಒಂಥರ ಅಂದರೆ ಒಳಗಡೆ ಒಂದು ಸ್ವಲ್ಪ ಸ್ಟಫಿಂಗ್ ಏನೋ ಇರುತ್ತೆ ಏನೋ ಮಸಾಲ ಅದ್ರ ಜೊತೆಗೆ ಅವರು ಖಾರ ಚಟ್ನಿ ಸಿಹಿ ಚಟ್ನಿ ಮತ್ತು ಮೊಸರು ಕೊಡ್ತಾರೆ ಮೊಸರು ಅಂದರೆ ಫುಲ್ ಸ್ವಲ್ಪ ತೆಳ್ಳಗಿರುತ್ತೆ ಮಜ್ಜಿಗೆ ಅಲ್ಲ ಮೊಸರೇ ಕೊಡ್ತಾರೆ ಅದ್ರ ಮೇಲ್ಗಡೆ ಈ ಥರ ಸೇವ್ ಇರುತ್ತೆ ಸೊ ಅದೆಲ್ಲ ನಾವು ಅಂದರೆ ಮನೆಗೆ ತಂದರೆ ಎಲ್ಲ ಹೀಗೆ ಬೇರೆ ಬೇರೆ ಸಪ್ರೇಟಾಗಿ ಪ್ಯಾಕ್ ಮಾಡಿ ಕೊಡ್ತೀವಿ ಕೊಡ್ತಾರೆ ನಾವು ಈ ರೀತಿ ಕಚೋರಿ ಮಾಡ್ಕೊಳ್ಬೇಕು ಅಲ್ಲೇ ತಿನ್ನೋದಾದ್ರೆ ಅವರೆಲ್ಲ ಈ ರೀತಿ ಮಾಡಿ ಕೊಡ್ತಾರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು ಫಿಫ್ಟೀನ್ ರುಪೀಸ್ಗೆ ಒಂದು ಕಚೋರಿ ಹದಿನೈದು ರೂಪಾಯಿಗೆ ಒಂದು ಇದು ಅದೆಲ್ಲ ಆದಮೇಲೆ ಸ್ವಲ್ಪ ಹೊರಗಡೆ ಹೋಗಿದ್ವಿ ಶಾಪಿಂಗ್ ಮಾಡೋದಕ್ಕೆ ಸ್ವಲ್ಪ ಸಾಮಾನೆಲ್ಲ ತರೋದಿತ್ತು ಸೊ ಅದಕ್ಕೆ ಹೋಗ್ತಿದ್ದೀನಿ ಮೋಸ್ಟ್ಲಿ ಹೋಗ್ತೀನಿ ನಾನು ಯಾವಾಗಲಾದರೂ ಮನೆಯೊಳಗೆ ಕೂತು ಕೂತು ಬೋರ್ ಆಗುತ್ತಲ್ವ ಸೊ ಅದಕ್ಕೋಸ್ಕರ ನನಗಿಂತ ಹೆಚ್ಚು ಏಳಿಗೆ ಚಿನ್ನಗೂ ತುಂಬ ಬೋರ್ ಆಗುತ್ತೆ ಒಳಗಡೆ ಕೂತ್ಕೊಂಡು ಸೊ ಒಂದು ಸ್ವಲ್ಪ ಮಾಸ್ಕ್ ಎಲ್ಲ ಹಾಕೊಂಡು ಕರ್ಕೊಂಡು ಹೋಗ್ತಾ ಇರ್ತೀನಿ ಏನಾದರೂ ಹೀಗೆ ಮಾರ್ಕೆಟ್ ಹತ್ತಿರ ಅಥ್ವಾ ಹೀಗೆ ಕೆಳಗಡೆ ಏನಾದರೂ ಸೊ ಬಂದ ಮೇಲೆ ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗಿತ್ತು ರಾತ್ರಿ ಸೊ ಅದಾದಮೇಲೆ ಇವತ್ತು ಡಿನ್ನರ್ಗೆ ಪಾವ್ ಭಾಜಿ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ ಪಾವ್ ತೊಗೊಂಡು ಬಂದೆ ಸೊ ಇಲ್ಲಿ ಪಾ ಪಾವ್ ಭಾಜಿ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ ಆಲೂಗಡ್ಡೆನ ಆ್ಯಕ್ಚುಲಿ ಹೋಗುವಾಗಲೇ ಜಸ್ಟ್ ಬಾಯಿಲ್ ಮಾಡಿಬಿಟ್ಟು ಹೋಗಿದ್ದೆ ಸೊ ಇವಾಗ ಬಂದಮೇಲೆ ಪಲ್ಯ ಮಾಡ್ತಾಯಿದ್ದೀನಿ ತುಂಬ ಸುಲಭ ಆ್ಯಕ್ಚುಲಿ ನಾನು ಜಾಸ್ತಿ ತರಕಾರಿ ಎಲ್ಲ ಹಾಕ್ಲೇ ಇಲ್ಲ ಕ್ಯಾಪ್ಸಿಕಮ್ ಮತ್ತು ಆಲೂಗಡ್ಡೆ ಅಷ್ಟೇ ನನ್ನ ಹತ್ರ ಎತ್ತಿಸೋ ಅದಕ್ಕೋಸ್ಕರ ಪಾವ್ ಭಾಜಿ ಅಂದರೆ ನಿಮಗೆ ಅದು ಬಟಾಣಿ ಮತ್ತು ಫ್ಲವರ್ ಇದೆಲ್ಲ ಹಾಕಿದರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ ತುಂಬ ತರಕಾರಿ ಎಲ್ಲ ಹಾಕಬೇಕು ಬಟ್ ನಾನು ಜಾಸ್ತಿ ಹಾಕೋದಕ್ಕೆ ಹೋಗಲಿಲ್ಲ ಕ್ಯಾರೆಟ್ ಕೂಡ ಎಲ್ಲ ಹಾಕ್ತಾರೆ ನಾನು ಜಸ್ಟ್ ಆಲೂಗಡ್ಡೆನ ಬಾಯ್ಲ್ ಮಾಡಿದ್ದೀನಿ ಇವಾಗ ಕ್ಯಾಪ್ಸಿಕಮ್ ಟೊಮೆಟೊ ಈರುಳ್ಳಿನ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅದ್ರ ಜೊತೆಗೆ ಇವಾಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ಉಪ್ಪು ಅಂತ ಹೇಳಿದರೆ ಅದು ಈರುಳ್ಳಿ ಟೊಮೆಟೊ ಎಲ್ಲ ಬೇಗ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿಬಿಟ್ಟು ಸೊ ಅದನ್ನೆಲ್ಲ ಹಾಕಿಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ ನೀವು ಈ ರೀತಿ ಸಲ ರೆಸಿಪಿ ಮನೇಲಿ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ ನಿಮಗೆ ಜಾಸ್ತಿ ಏನು ತರಕಾರಿ ಎಲ್ಲ ಹಾಕಲೇಬೇಕಂತೇನಿಲ್ಲ ನಾನು ನೋಡಿ ಮಾಡ್ತಾ ಇರೋದು ಫುಲ್ ಅಂದರೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾಯಿಲ್ಲ ಸ್ವಲ್ಪ ಕಡಿಮೆ ಇಂಗ್ರೀಡಿಯೆಂಟ್ಸ್ ಮಾಡ್ತಾ ಇದ್ದೀನಿ ಸೊ ತುಂಬ ಸುಲಭ ಇರುತ್ತೆ ನಾರ್ಮಲಿ ನಮ್ಮ ಮೈಂಡ್ಸೆಟ್ ಏನಾಗಿರುತ್ತೆ ಪಾವ್ ಭಾಜಿ ಎಲ್ಲ ಮಾಡ್ಬೇಕಂತ ಹೇಳಿದ್ರೆ ತುಂಬ ಪ್ರಿಪ್ರೇಷನ್ ಮಾಡಬೇಕು ಅದು ಇದು ಅಂತೆಲ್ಲ ಅದೇನೂ ಇಲ್ಲ ತುಂಬ ಈಸಿ ಅದಕ್ಕೆ ನಾನು ಅರಿಶಿಣ ಸ್ವಲ್ಪ ಖಾರದ ಪುಡಿ ಇವಾಗ ಒಂದು ಸ್ವಲ್ಪ ಪಾವ್ ಭಾಜಿ ಮಸಾಲಾನ ಹಾಕೊಳ್ತಾ ಇದ್ದೀನಿ ಪಾವ್ ಭಾಜಿ ಮಸಾಲ ನಿಮಗೆ ಈಸಿಯಾಗಿ ಸಿಗುತ್ತೆ ಯಾವುದೇ ಅಂಗಡಿಯಲ್ಲೂ ಬಟ್ ಊರಲ್ಲಿ ಪಾವ್ ಸಿಗಲ್ಲ ಅಂತ ಅಂದ್ಕೊಂಡಿದ್ದೀನಿ ನಂಗೆ ಗೊತ್ತಿಲ್ಲ ಇಲ್ಲಿ ಮಾತ್ರ ಪಾವು ಎಲ್ಲ ಕಡೆ ಇಲ್ಲಿ ಪಾವು ಇಲ್ಲದೆ ಜನರು ಇರೋದೇ ಇಲ್ಲ ಅನಿಸುತ್ತೆ ಪಾವ್ ಸಮೋಸ ಪಾವು ಎಲ್ಲ ಪಾವೇ ಬೇಕಿಲ್ಲಿ ಎರಡೂವರೆ ರೂಪಾಯಿಗೆ ಒಂದು ಇಲ್ಲಿ ಅಂದರೆ ಫೈವ್ ರುಪೀಸ್ಗೆ ಎರಡು ಪಾವ್ ಸಿಗುತ್ತೆ ಊರಲ್ಲಿ ನಾನು ಯಾವುದೇ ಬೇಕ್ರೆಲ್ಲ होदरु ಆ ಬನ್ ಸಿಗುತ್ತೆ ಬನ್ ಬೇರೆ ಪಾವೇನಿರುತ್ತೆ ನೋಡಿ ಪಾವ್ ಬೇರೆ ಸೊ ಊರಲ್ಲೆಲ್ಲ ಪಾವು ಸಿಗೋದಿಲ್ಲ ನಾನು ಕೇಳಿದ್ದೀನಿ ಅಂದರೆ ನಮ್ಮ ಮನೆಯಲ್ಲೆಲ್ಲ ಹೇಳ್ತಾ ಇದ್ದಾರೆ ಭಟ್ಕಳದಲ್ಲಿ ಹೋದರೆ ಪಾವು ಸಿಗುತ್ತೆ ಅಂಥೇಳಿ ಸೊ ಮನೆ ಒಪ್ಪಂದ ಒಪ್ಪಂದದಿಂದ ಪಾವುಗೋಸ್ಕರ ಬಟ್ಕಳಕ್ಕೆ ಯಾರು ಹೋಗ್ತಾರೆ ನಾನು ವಡಪಾವ್ ಕಟ್ಲೆಟ್ ಅದಿದೆಲ್ಲ ಮಾಡ್ತೀನಿ ಕಟ್ಲೆಟ್ಗೆ ಪಾವು ಬೇಡ ವಡಪಾವ್ ಹೀಗೆಲ್ಲ ಮಾಡ್ತಾ ಇರ್ತೀನಿ ಸಮೋಸೆ ಏನಾದರೂ ಸೊ ಊರಲ್ಲಿ ಹೇಳ್ತಾ ಇದ್ರು ನೀನು ಅಲ್ಲೇ ಮಾಡ್ತೀಯಾ ಇಲ್ಲಿ ಮಾಡು ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ ಇಲ್ಲಿಂದ ಪಾವ್ ತೊಗೊಂಡು ಹೋಗೋಣ ಸಲ ಊರಲ್ಲಿ ಮಾಡೋಣ ಅಂತ ನೆಕ್ಸ್ಟ್ ದಿನ ಪಾವೆಲ್ಲ ಜಾಸ್ತಿ ದಿನ ಇಟ್ಕೊಳ್ಳೋದಕ್ಕೆ ಆಗೋಲ್ಲ ಹಾರ್ಡ್ಲಿ ಒಂದರಿಂದ ಎರಡು ದಿನ ಅಷ್ಟೇ ಇಟ್ಕೊಳ್ಬೋದು ಜಾಸ್ತಿ ಇಟ್ಕೊಂಡ್ರೆ ಹಾಳಾಗಿಬಿಡುತ್ತೆ ಸೊ ನಾನು ಇವಾಗ ಹೊರಗಡೆ ಹೋಗಿದ್ದಾಗ ಪಾವು ಕೂಡ ತೊಗೊಂಡು ಬಂದೆ ಇದು ಪಾವು ಭಾಜಿ ಜೊತೆ ನೀವು ಪಾವ್ ಇಲ್ಲ ಅಂತ ಹೇಳಿದ್ರು ನೀವು ಚಪಾತಿ ಜೊತೆ ತಿನ್ಬೋದು ಬ್ರೆಡ್ ಜೊತೆ ತಿನ್ಬೋದು ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಬನ್ ಜೊತೆ ಕೂಡ ತಿನ್ಬೋದು ಅಲ್ಲ ಸಾದವಾಗಿರುತ್ತೆ ನೋಡಿ ಆ ಬನ್ ಜೊತೆ ಪಾವ್ ಭಾಜಿಯಲ್ಲಿ ಮೇನ್ ಅಂತ ಹೇಳಿದರೆ ಬಟರ್ ಬಟರ್ ಬೇಕು ತುಂಬಾ ಚೆನ್ನಾಗಿರುತ್ತೆ ಬಟರ್ ಹಾಕಿದರೆ ನೀವು ಅಂಗಡಿಯಲ್ಲೆಲ್ಲ ಹೋಗಿ ಪಾವ್ ಭಾಜಿ ತಿಂದರೆ ಅವ್ರು ಬರೀ ಬಟರಲ್ಲೇ ಮಾಡ್ತಾರೆ ಆ ಬಟರ್ ಯಾವ ಬಟರ್ ಅಂತ ಗೊತ್ತಿಲ್ಲ ಒಳ್ಳೆ ಬಟರ್ ಯೂಸ್ ಮಾಡಿದರೆ ಅಷ್ಟೊಂದು ಹಾಕ್ತಾರೋ ಇಲ್ಲವೋ ನನಗೆ ಗೊತ್ತಿಲ್ಲ ಫಿಫ್ಟಿ ಸಿಕ್ಸ್ಟಿ ರುಪೀಸ್ಗೆ ಒನ್ ಪ್ಲೇಟ್ ಪಾವ್ ಭಾಜಿ ಕೊಡ್ತಾರೆ ಸೊ ಈ ಪಾವು ಅವರು ಏನಂದರೆ ಫುಲ್ ಬಟರಲ್ಲಿ ಹಾಕಿ ಫ್ರೈ ಮಾಡ್ತಾರೆ ನಾನು ಜಾಸ್ತಿ ಬಟರ್ ಹಾಕ್ತಾಯಿಲ್ಲ ಸ್ವಲ್ಪನೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಸೊ ಇಲ್ಲಿ ನೋಡ್ಬೋದು ಇದಕ್ಕೆ ನಾನು ಆಲೂಗಡ್ಡೆ ಕೂಡ ಹಾಕಿದ್ದೀನಿ ಇದನ್ನು ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಬೇಕು ನೀವು ಸ್ವಲ್ಪ ವಾಟರಿ ಥರ ಇರಬೇಕು ಅಂದರೆ ಜಾಸ್ತಿ ಏನಲ್ಲ ಸ್ವಲ್ಪ ವಾಟರಿ ಥರ ಇರಬೇಕು ಅಷ್ಟೇ ಇಲ್ಲಿ ನೋಡ್ಬೋದು ನೀರು ನೀವು ಆಲೂಗಡ್ಡೆ ಹಾಕಿರೋದ್ರಿಂದ ಎಷ್ಟು ಸಲ ಮಾಡ್ತೀರ ನೋಡಿ ಅಂದರೆ ನೀರು ಹಾಕಿ ಯಾವ ಥರ ಮ್ಯಾಶ್ ಮಾಡಿದಾಗೆ ಅದು ಥಿಕ್ನೆಸ್ ಆಗಿ ಹೋಗುತ್ತೆ ಸೊ ಇಲ್ಲಿ ನೋಡ್ಬೋದು ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಇದರಲ್ಲಿ ಇನ್ನೂ ಎಲ್ಲ ತರಕಾರಿ ಎಲ್ಲ ಕ್ಯಾರೆಟ್ ಎಲ್ಲ ನೀವು ಮಾಡೋದಾದ್ರೆ ಒಂದೊಳ್ಳೆ ಮನೇಲಿ ಇದ್ದರೆ ಇಲ್ಲ ಅಂತ ಹೇಳಿದ್ರೆ ನೀವು ಸಿಂಪಲ್ಲಾಗಿ ಮಾಡ್ಬೋದು ಪಾವ್ ಭಾಜಿ ಸೀರಿಯಸ್ಲಿ ಹೇಳ್ತೀನಿ ತುಂಬ ಈಸಿ ರೆಸಿಪಿ ಪಾವ್ ಭಾಜಿ ಮಿಸಲ್ ಪಾವ್ ನೀವು ಕೇಳಿರ್ಬೋದು ಸ್ವಲ್ಪ ಅದೆಲ್ಲ ತುಂಬ ಈಸಿ ರೆಸಿಪಿ ಜಸ್ಟ್ ಪಲ್ಯವನ್ನು ಮಾಡೋದಷ್ಟೇ ಬೇರೆ ಎಲ್ಲ ಪಾವ್ ಜೊತೆ ತಿನ್ನೋದು ಸೊ ಸೊ ತುಂಬ ಈಸಿ ಆಗುತ್ತೆ ಮತ್ತು ಬೇಗ ಕೂಡ ಆಗುತ್ತೆ ಪಾವ್ ಭಾಜಿ ಆಲ್ಮೋಸ್ಟ್ ರೆಡಿಯಾಗಿದೆ ಇಲ್ಲಿ ನೋಡ್ಬೋದು ನಾನು ಒಂದು ಫೈ ಮಿನಿಟ್ಸ್ ಬಿಟ್ಟು ಮತ್ತೆ ಇದನ್ನು ನೋಡ್ತಾ ಇದ್ದೀನಿ ಸೊ ಫುಲ್ ಥಿಕ್ಕಾಗಿ ಹೋಗಿದೆ ಸೊ ಇವಾಗ ಮೇಲ್ಗಡೆ ಜಸ್ಟ್ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ಆಗೋಯ್ತು ಮತ್ತು ಮೇಲ್ಗಡೆ ಬಟರ್ ಕೂಡ ಹಾಕಿ ಇಲ್ಲಾಂದರೆ ನೀವು ಸರ್ವ್ ಮಾಡುವಾಗಲೇ ಅಂದರೆ ಪ್ಲೇಟಲ್ಲಿ ಯಾವಾಗ ಹಾಕ್ಕೊಳ್ತೀರ ನೋಡಿ ಆವಾಗಲೇ ನೀವು ಬಟರ್ ಪೀಸಸ್ನ ಹಾಕೊಳ್ಳಿ ಇವಾಗ ನಾನಿಲ್ಲಿ ಪಾವ್ ತಗೊಂಡಿದೀನಿ ಅಲ್ವಾ ಸೊ ಬಟರ್ ಹಾಕ್ಬಿಟ್ಟು ಪಾವನೆಲ್ಲ ಬಿಸಿ ಮಾಡ್ಕೊಳ್ತೀನಿ ಇದು ಆ್ಯಕ್ಚುಲಿ ಸ್ವಲ್ಪ ಬಟರ್ ಹಾಕ್ತಾಯಿದ್ದೀನಿ ನೀವು ಅಂಗಡಿಗೆಲ್ಲ ಹೋದರೆ ಫುಲ್ಲು ಇದು ಬಟರಲ್ಲೇ ಮೊಳಗಿಸಿ ಬಿಸಿ ಮಾಡ್ತಾರೆ ಪಾವನ್ನು ಚೆನ್ನಾಗಿರುತ್ತೆ ನೀವು ಖಾಲಿ ಬಟರ್ ಕೂಡ ಹಾಕ್ಕೊಳ್ಬೋದು ನೀವು ಪ್ರಾಪರಾಗಿ ಮಾಡೋದಾದರೆ ಸ್ವಲ್ಪ ಬಟರ್ ಕರಗಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಪಾವ್ ಭಾಜಿ ಮಸಾಲ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಪಾವನ್ನ ಏ ಚಿನ್ನ ಆಗ ಮಗ ಅದ್ರ ಮೇಲ್ಗಡೆ ಪಾವನ್ನು ಬಿಸಿ ಮಾಡ್ಕೊಳ್ಳಿ ಸೊ ಅವಳಿಗೆ ಸ್ವಲ್ಪ ಹಠ ಬಂದಿತ್ತು ನಾನು ವೀಡಿಯೋ ಯಾವಾಗ ವಾಯ್ಸ್ ಓವರ್ ಕೊಡ್ತೀನೋ ಅವಳಿಗೆ ಅದೇ ಟೈಮಲ್ಲಿ ಹಠ ಬರುತ್ತೆ ಊರಿಗೆ ಹೋಗೋ ಪ್ಲ್ಯಾನ್ ಇದು ಒಬ್ಬರು ಕೇಳಿದ್ರು ಕೊಡಿ ಹಬ್ಬಕ್ಕೆ ಊರಿಗೆ ಬರಲ್ವ ಅಂತ ಆ್ಯಕ್ಚುಲಿ ನಾನು ಉಪ್ಪುಂದ ತೇರಿಗೆ ಊರಿಗೆ ಬರೋದಿತ್ತು ಬಟ್ ನೆಕ್ಸ್ಟ್ ಮಂತ್ ಹೋಗಬೇಕು ಏನು ಗೊತ್ತಿಲ್ಲ ಸೊ ನೋಡ್ತೀನಿ ಈ ಸಲ ಜಾಸ್ತಿ ಆದರೆ ಜಾಸ್ತಿ ಟೈಮ್ ಇರೋಣ ಅಂತ ಅಂದ್ಕೊಂಡಿದ್ದೀನಿ ಊರಲ್ಲಿ ನಂಗೆ ತುಂಬ ಇಷ್ಟ ಆಗುತ್ತೆ ನಾನು ಇಲ್ಲೇ ಇದ್ದರೂ ಸ್ಕೂಲ್ ಕೂಡ ಬಟ್ ಊರಲ್ಲಾಗಿದ್ದು ನಂಗೆ ಊರಲ್ಲಿ ಅಜ್ಜಿ ಜೊತೆ ಎಲ್ಲ ತುಂಬಾನೇ ಇಷ್ಟ ಆಗುತ್ತೆ ಅಂದ್ರೆ ಏನಾಗುತ್ತೆ ಅಂದ್ರೆ ಮೂಡೆಲ್ಲ ತುಂಬಾ ಖುಷಿ ಆಗುತ್ತೆ ಅಲ್ಲಿ ಊರಿನ ಲೈಫ್ ಸ್ಟೈಲ್ ನಂಗೆ ತುಂಬಾ ಇಷ್ಟ ಮತ್ತೊಂದು ವಿಷಯ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿಲ್ಲ ನಾನು ಊರಲ್ಲಿ ಬಾವಿಯಿಂದ ನೀರು ಸೇದುದ್ರಿಂದ ಹಿಡಿದು ಗದ್ದೆಯಲ್ಲಿ ತುಂಬ ಕೆಲಸ ಮಾಡಿದ್ದೀನಿ ಅಂದರೆ ನೆಲಗಡಲೆ ಹಾಕೋದು ಭತ್ತ ಬೆಳೆಸೋದು ಅದನ್ನು ಹೊತ್ಕೊಂಡು ಮನೆಗೆ ಬರೋದು ಗೊಬ್ಬರ ಹಾಕಿದ್ದೀನಿ ತುಂಬಾ ಎಲ್ಲ ಕೆಲಸನೂ ಮಾಡಿದ್ದೀನಿ ಯಾವ ಕೆಲಸನೂ ಮಾಡಲಿಲ್ಲ ಅಂತ ಏನೂ ಇಲ್ಲ ಎಲ್ಲ ಕೆಲ್ಸನೂ ಮಾಡಿದ್ದೀನಿ ನೆಲಕ್ಕೆ ಸೆಗಣಿ ಸಾರ್ಸೋದು ಅದೆಲ್ಲನೂ ಮಾಡಿದ್ದೀನಿ ಮತ್ತೆ ಊರಲ್ಲಿ ಹೋದರೆ ಮಾಡ್ತೀನಿ ಸೊ ಮಾಡಿದಾಗ ನಾನು ನಿಮಗೆಲ್ಲ ವೀಡಿಯೋನೂ ಶೇರ್ ಮಾಡ್ತೀನಿ ಯಾವ ರೀತಿ ಊರಿದೆ ನಮ್ಮೂರು ನಮ್ಮೂರಿನ ವೀಡಿಯೋ ನಮ್ಮೂರಿನ ಕೆಲಸದ ಜೊತೆ ಯಾವ ರೀತಿ ಎಲ್ಲ ಇದ್ದಾರೆ ಅಂತ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಸದ್ಯದಲ್ಲೇ ಹೋಗೋದಿದೆ ನಿಮಗೆಲ್ಲರಿಗೂ ಗೊತ್ತಾಗಿರ್ಬೋದು ನಾನು ಎಷ್ಟೊಂದು ಶಾಪಿಂಗ್ ಮಾಡಿದ್ದೀನಿ ಅಂದರೆ ಊರಿಗೆ ಹೋಗೋದಿದೆ ಅದಕ್ಕೆ ಶಾಪಿಂಗ್ ಮಾಡ್ತಾ ಇದ್ದೀನಿ ಅಂತ ಇನ್ನೂ ಕೂಡ ಶಾಪಿಂಗ್ ತುಂಬಾ ಬಾಕಿ ಇದೆ ಸೊ ಮದುವೆ ಇದೆ ಸೊ ಮದುವೆ ಅಂತ ಹೇಳಿದ ಮೇಲೆ ಶಾಪಿಂಗ್ ಮುಗಿಯೋದೇ ಇಲ್ಲ ಇವಾಗ ಜಸ್ಟ್ ಸ್ಟಾರ್ಟ್ ಆಗಿದೆ ಅಷ್ಟೇ ಶಾಪಿಂಗ್ ಇನ್ನೂ ತುಂಬ ಶಾಪಿಂಗ್ ಮಾಡೋದು ಬಾಕಿ ಇದೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಎಲ್ಲ ಏನೇನೆಲ್ಲ ಶಾ ಶಾಪಿಂಗ್ ಮಾಡಿದ್ದೀನಿ ಊರಿಗೆ ಹೋಗೋದಕ್ಕೆ ಎಲ್ಲನೂ ಮಾಡ್ಕೊ ಮಾಡ್ತೀನಿ ನಿಮ್ಮ ಜೊತೆ ಸೊ ಇಲ್ಲಿ ನೋಡ್ಬೋದು ಪಾವ್ ಎಲ್ಲನೂ ನಾನು ಜಸ್ಟ್ ಬಟರ್ ಹಾಕಿ ಈ ರೀತಿ ಬಿಸಿ ಮಾಡ್ಕೊತಾ ಇದ್ದೀನಿ ನಿಮಗೆ ಬೇಕಾದರೆ ತುಂಬ ಬಟರ್ ಹಾಕ್ಕೊಳ್ಬೋದು ತುಂಬಾ ಚೆನ್ನಾಗಿರುತ್ತೆ ಬಾಜಿ ಹಾಕುವಾಗ ಮಾತ್ರ ನೀವು ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಬಟರ್ ಮತ್ತು ಲಿಂಬೆ ರಸ ಹಿಂಡಿ ಹಾಕಿ ಲಿಂಬೆ ಹುಳಿನ ಹಾಕಿ ಸಕ್ಕಟ್ ಟೇಸ್ಟಾಗಿರುತ್ತೆ ಅದಂತೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಲಿಂಬೆ ಹಣ್ಣಿನ ಚಿಕ್ಕ ಲಿಂಬೆ ಹಣ್ಣು ನೀವು ಹಾಗೆ ಕೊಡ್ತಾರೆ ಇವಾಗ ಅಂಗಡಿ ಬದಿಯಲ್ಲೆಲ್ಲ ಹೋದ್ರೆ ಅವರು ಹಾಗೆ ಕೊಡ್ತಾರೆ ಸೊ ನಮಗೆಷ್ಟು ಎಷ್ಟು ಉಳಿಬೇಕು ಅಷ್ಟು ನಾವು ಹಾಕ್ಕೊಳ್ತೀವಿ ನೀವು ಮನೆಯಲ್ಲಿ ಕೂಡ ಹಾಗೆ ಸೈಡಲ್ಲಿ ಲಿಂಬೆ ಮತ್ತು ಈರುಳ್ಳಿ ಕೊಡ್ಬೋದು ಅದ್ರ ಜೊತೆ ಮೇಲ್ಗಡೆ ಬಟರ್ ಕೂಡ ಹಾಕಿ ನೀವು ಪಾವ್ ಭಾಜಿ ಅಂತ ಕೊಟ್ಟಾಗ ಸೊ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಇದೇ ನನ್ನ ಇವತ್ತಿನ ಡಿನ್ನರ್ ರೆಸಿಪಿ ಐ ಹೋಪ್ ನಿಮಗೆ ಇಷ್ಟ ಆಗಿದೆ ಇದನ್ನು ನೀವು ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ ಸೊ ಮತ್ತೆ ಭೇಟಿ ಆಗ್ತೀನಿ ಇನ್ನೊಂದು ಮುಂದಿನ ವ್ಲಾಗ್ ಜೊತೆಗೆ ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದೆ ವಿಡಿಯೋನ ನೋಡ್ತಾ ಇದ್ದರು ಅಂದರೆ ಪ್ಲೀಸ್ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾನು ಇದೇ ಥರ ನಿಮ್ಮ ಜೊತೆ ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇವಾಗಂತೂ ಮನೇಲಿ ಮದುವೆ ಇದೆ ಸೊ ಸೊ ಡೈಲಿ ಹೊಸ ಹೊಸ ವ್ಲಾಗನ್ನೇ ಶೇರ್ ಮಾಡ್ತೀನಿ ಇನ್ನೂ ಮದುವೆ ಬ್ಲಾಗೆಲ್ಲ ಬರೋದಿದೆ ಅಲ್ಲಿ ತನಕ ನಾನು ನಿಮಗೆ ಇಲ್ಲಿಗೆ ಬಾಯ್ ಇದ್ದೀನಿ ಸೊ ಬಾಯ್ ಫ್ರೆಂಡ್ಸ್ ಮತ್ತು ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ ಸೊ ಅಲ್ಲಿ ನೋಡಿ ಹತ್ತಿರದಿಂದ ಪಾವ್ಭಾಜಿ ಎಷ್ಟೊಂದು ಟೇಸ್ಟಿಯಾಗಿ ಕಾಣಿಸ್ತಾ ಇದೆ